ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನೋಡಿ, ಚೇಪೆಕಾಯಿ ಗಿಡ ಇದು. ಊರಿಂದ ಬಂದಮೇಲೆ ತಿರ್ಗಾ ಕಸ ಎಲ್ಲ ಗುಡಿಸಾದ್ಮೇಲೆ ಬುಧವಾರ ಮಾಡಿರೋ ವಿಡಿಯೋ ಇದು. ಇದು ಎರಡು ಕಾಯಿ ತುಂಬ ದೊಡ್ಡದಾಗಿದೆ. ನಮ್ಮ ಮನೇಲಿ ಹಣ್ಣಾದರೆ ತಿನ್ನಲ್ಲ, ಸ್ವಲ್ಪ ಕಾಯಿ ಕಾಯಿ ಇದ್ರೇ ತಿಂತಾರೆ. ಅವೆರಡು ಹಾರ್ವೆಸ್ಟ್ ಮಾಡ್ತೀನಿ. ಅದಲ್ಲದೆ ಇನ್ನೂ ಒಂದು ಸುಮಾರಾಗಿ, ಇದಕ್ಕಿನ್ನ ಒಂದು ಸ್ವಲ್ಪ ಚಿಕ್ಕದಿದೆ ಒಂದು, ಇನ್ನೂ ಎರಡು ಇದೆ ಚಿಕ್ಕದು. ಇನ್ನು ಅಷ್ಟು ಕಾಯಿ ಇದೆ. ನೆಕ್ಸ್ಟು ಮತ್ತೆ ಇವೆಲ್ಲ ಆದರೆ ಹೂವು ಬಿಡುತ್ತಾ ನೋಡಬೇಕು. ಈ ಸರಿನೂ ಜಾಸ್ತಿನೇ ಬಿಟ್ಟವು. ಮೊದಲು ಹೂವು ಉದುರಿ ಉದುರಿ ಇಷ್ಟು ಕಾಯಿ ನಿಂತಿದೆ. ಮೊದಲು ಒಂದು ನಾಲ್ಕು ಹಾರ್ವೆಸ್ಟ್ ಮಾಡಿದ್ದೀನಿ, ಇವಾಗ ಒಂದು ಐದು ಇದ್ದಾವೆ. ಒಂದು ಗಿಡದಿಂದ ಒಂದು ಒಂಬತ್ತು ಹತ್ತು ಕಾಯಿ ಸಿಕ್ಕಂಗಾಯಿತು. ಇದು ಗಜಾನಿಯ ಫ್ಲವರ್ಸು. ಅವಾಗೆಲ್ಲ ಒಣಗೋಗಿತ್ತಲ್ಲ, ನಾನು ಊರಿಗೆ ಹೋದಾಗ, ದೀಪಾವಳಿಗೆ ಹೋದಾಗ. ಇವಾಗ ಮತ್ತೆ ಎಲ್ಲ ಚೇತರಿಸ್ಕೊಂಡು ಮತ್ತೆ ಹೂವು ಬಿಡ್ತಾ ಇದ್ದಾವೆ. ಇದರಲ್ಲಿ ಒಂದು ಆರೆಂಜ್ ಕಲರ್ ಇತ್ತು, ಆರೆಂಜ್ ಕಲರು ಕಾಣಿಸ್ತಾ ಇಲ್ಲ. ಅದೇನು ಗಿಡ ಪೂರ್ತಿ ಒಣಗೋಯಿತು ಅಂತಲೂ ಗೊತ್ತಾಗಲ್ಲ. ಇವಾಗ ಸದ್ಯಕ್ಕೆ ಇವೆರಡು ಕಲರ್ ಮಾತ್ರ ಇದೆ ನನ್ನ ಹತ್ರ, ವೈಟು, ಆಮೇಲೆ ಇದು ಲೈಟ್ ಪಿಂಕು ಅನಿಸುತ್ತೆ. ಇದು ಲೈಟ್ ಪಿಂಕು, ಮಧ್ಯ ಇದು ಮೆರೂನ್ ಇದೆ, ಇದು ವೈಟ್ ಇದೆ, ಮಧ್ಯ ಬ್ರೌನ್ ಕಲರ್ ಇದೆ. ವೈಟ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಡಬಲ್ ಕಲರ್. ಇದು ಗ್ರೀನ್ ಬದನೆಕಾಯಿ, ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ. ಅದು ಒಂದೇ ಒಂದು ಕಾಯಿ ದೊಡ್ಡದಾಗಿದೆ, ಇನ್ನೊಂದು ಕಡೆ ಈಚಿದೆ, ಇದರಲ್ಲಿ ಈಚಿದೆ ಕೆಳಗಡೆ. ಆಮೇಲೆ ಇವು ಬೇರೆ ಒಂದು ನಾಲ್ಕು ಥರ ಇದೆ ಬದನೆಕಾಯಿ. ಇವಾಗೆಲ್ಲ ಸ್ಟಾರ್ಟ್ ಆಗಿದ್ದಾವೆ ಕಾಯಿ ಹಣ್ಣು. ಬಿಸಿಲು ಜಾಸ್ತಿ ಆದಂಗೆಲ್ಲ ಬದನೆಕಾಯಿ ಗಿಡ ಚೆನ್ನಾಗೂ ಆಗ್ತವೆ, ಕಾಯಿನೂ ಜಾಸ್ತಿ ಆಗುತ್ತೆ. ಲಿಕ್ವಿಡ್ ಕೊಡಬೇಕು ಇದಕ್ಕೆ, ಯಾವುದಾದ್ರು ಲಿಕ್ವಿಡ್ ಕೊಟ್ಟರೆ ಬೇಗನೆ ಇದಾಗುತ್ತೆ. ಯಾಕೆಂದರೆ 10 ದಿನದಿಂದ ಏನೂ ಇಲ್ಲ ಅಲ್ವಾ, ಅದಕ್ಕೆ ಅಲ್ಲಿ ಲಿಕ್ವಿಡ್ ಕೊಡ್ತೀನಿ. ಕೊಡೋದು ನೋಡಿಸಿ ಅಂದರೆ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಆಮೇಲೆ ಸ್ವಲ್ಪ ಅವರು ಇದು ನಿಮ್ಮ ಆಯಿಲು ಹೊಡಿಬೇಕು ಎಲ್ಲ ಗಿಡಗಳಿಗೂ. ಸದ್ಯಕ್ಕೆ ಹುಳ ಎಲ್ಲೂ ಕಾಣಿಸ್ತಾ ಇಲ್ಲ, ಆದ್ರೂ ಫಸ್ಟೇ ಹೊಡೆದ್ಬಿಟ್ರೆ ಒಳ್ಳೆಯದು. ನಿಮ್ಮ ಆಯಿಲ್ ಹೊಡೆದ್ಬಿಟ್ಟು ಗೊಬ್ಬರ ಕೊಡೋದು ಅಥವಾ ಯಾವುದೋ ನೋಡ್ಕೊತೀನಿ. ಮೊದಲೇ ಯಾವ್ದು ಮಾಡಬೇಕೋ ಅದು ಮಾಡ್ತೀನಿ. ನೋಡಿ, ಎಲ್ಲ ಕಡೆ ಬದನೆಕಾಯಿ ಈಚಿ ಇದೆ, ಚಿಕ್ಕ ಚಿಕ್ಕದಾಗಿ. ಇನ್ನೊಂದು ವಾರ ಹೋದರೆ ಅವೆಲ್ಲ ದೊಡ್ಡವು ಆಗ್ತವೆ, ಆವಾಗ ಹಾರ್ವೆಸ್ಟ್ ಮಾಡ್ಕೊಬೋದು. ತುಂಬ ದಪ್ಪ ಇದ್ದಿದ್ದು ಚಟ್ನಿ ಮಾಡ್ಕೋಬೋದು, ಸಣ್ಣಗಿರೋವು ಪಲ್ಯ ಮಾಡ್ಕೋಬೋದು. ಈ ಥರ ಇದೆ ಮುಳ್ಳು ಬದನೆಕಾಯಿ ಒಂದು. ಇದು ನೋಡಿ ಚಿಕ್ಕದೇ, ಇದು ಇನ್ನೊಂದು ಇದು ಇದೇ ಥರದ್ದು ದೊಡ್ಡದಾಗಿದೆ, ಅದನ್ನು ಹಾರ್ವೆಸ್ಟ್ ಮಾಡ್ತೀನಿ. ಬದನೆ ಗಿಡಗಳು ಒಂದು 6-7 ತಿಂಗಳು ಆಯಿತು ಅನಿಸುತ್ತೆ ಅದನ್ನು ಹಾಕಿ. ಇವಾಗ ಸ್ವಲ್ಪ ಗಿಡಗಳು ದೊಡ್ಡವಾಗಿದ್ದಾವೆ. ಇದು ನೋಡಿ ತುಂಬ ದೊಡ್ಡದಾಗಿದೆ, ಇದನ್ನು ಹಾರ್ವೆಸ್ಟ್ ಮಾಡಬೇಕು. ಈ ಥರ ಎಲ್ಲ ಹಾರ್ವೆಸ್ಟ್ ಮಾಡೋದು ಗುರುವಾರ ಮಾಡ್ತೀನಿ ನಾನು. ಆ ಗುರುವಾರದ ವಿಡಿಯೋನು ಹಾರ್ವೆಸ್ಟ್ ಇದರಲ್ಲೇ ಹಾಕ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಇಲ್ಲೊಂದು ಗೊಂಚಲಾಗ್ಬಿಟ್ಟಿದೆ ನೋಡಿ, ಗ್ರೀನ್ ಕಲರ್. ಅದು ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡೋರು ಪೂರ್ತಿ ವಿಡಿಯೋ ಮಾಡಬೇಕು, ಸಬ್ಸ್ಕ್ರೈಬ್ ಅಂದರೆ ಪೂರ್ತಿ ವಿಡಿಯೋ ನೋಡಿ ಮಾಡಿ ಹೊಸಬ್ರು. ಯೂಟ್ಯೂಬರ್ಸ್ ಅಂತೂ ಖಂಡಿತ ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೂ ಕೌಂಟ್ ಆಗುತ್ತೆ, ನಮಗೂ ಕೌಂಟ್ ಆಗುತ್ತೆ, ಇಲ್ಲಾಂದರೆ ಇಬ್ರಿಗೂ ಹೋಗುತ್ತೆ. ಆಮೇಲೆ ಮಾಮೂಲಿ ವ್ಯೂವರ್ಸ್ ಆದರೆ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪೂರ್ತಿ ವಿಡಿಯೋಗಳು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಇದು ಈ ನಡುವೆ ವ್ಯೂಸ್ ಕಮ್ಮಿ ಆಗಿದ್ದಾರೆ, ಅದಕ್ಕೆ ಇದನ್ನು ಹೇಳಿದ್ದು ನಾನು. ನಾನು ಗಾರ್ಡನ್ ವಿಡಿಯೋಗಳೇ ಜಾಸ್ತಿ ಹಾಕೋದು, ರೆಸಿಪಿ ಕಮ್ಮಿನೇ. ಎಲ್ಲನ ಊರುಗಳಿಗೆ ಹೋದ್ರೆ ಮಾತ್ರ ಒಂದು 2-3 ವಿಡಿಯೋ ಹೊರಗಡೆ ಎಲ್ಲ ಹಾಕ್ತೀನಿ, ಅದು ಬಿಟ್ಟರೆ ಯಾವುದೂ ಇಲ್ಲ. ಇದು ಚೆರ್ರಿ ಟೊಮೊಟ. ಆಮೇಲೆ ಅದು ಆ ಕಡೆ ಇದು ಬೀನ್ಸ್, ಇದು ಚಪ್ಪಲ್ ಸಾರಿ ಅವರೆಕಾಯಿ ಗಿಡ. ಅವರೆಕಾಯಿ ಗಿಡ ಹಳೆಯದು. ಇದು ಚೆರ್ರಿ ಟೊಮೊಟ. ನಾನು ಚೇಪೆಕಾಯಿ ಗಿಡದಲ್ಲಿ ದೊಡ್ಡ ಡ್ರಮ್ಮಲ್ಲಿ ಉಟ್ಕೊಂಡಿತ್ತು, ಅಲ್ಲೇ ಬಿಟ್ಬಿಟ್ಟಿದ್ದೆ. ಅದೆಷ್ಟು ದೊಡ್ಡ ಗಿಡ ಆಗಿ ಜಾಸ್ತಿ ಕಾಯಿನೇ ಇದೆ ಅದರಲ್ಲಿ. ನೋಡೋಕ್ಕೆ ಗಿಡದಲ್ಲಿ ಕಾಯಿಗಳು ತುಂಬ ಚೆನ್ನಾಗಿರುತ್ತೆ, ಗೊಂಚಲು ಗೊಂಚಲಾಗಿರುತ್ತೆ. ಒಂದು ಗೊಂಚಲಲ್ಲಿ 5-6 ಇರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ನಾನು ಬಾಯಿಗೆ ಹಸಿದೆ ತಿಂದು ನೋಡಿದೆ, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹುಳಿ ಇರಲ್ಲ, ತುಂಬ ಸ್ವೀಟು ಇರಲ್ಲ, ಆ ಥರ ಮೀಡಿಯಮ್ಮು. ಬರೀ ಬಾಯಲ್ಲೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಅವು. ಕಿತ್ತಿ ಒಂದು ಕೈಯಾಗ ಹಿಡ್ಕೊಂಡ್ರಂತೂ ನೋಡೋಕ್ಕೆ ಅದೇ ಚೆನ್ನಾಗಿ ಕಾಣುತ್ತೆ. ಅದು ಲಾಲ್ಬಾಗಲ್ಲಿ ಚೆರ್ರಿ ಟೊಮೊಟೊ ಬೀಜ ತುಂಬ ಕಾಸ್ಟ್ಲಿ, ನೋಡಿದ್ದೀನಿ ನಾನು. ಇದು ನನಗೆ ಇಲ್ಲಿ ಒಬ್ಬರು ಬರ್ತಾರಲ್ಲ ಉಮಾರ್ ರೆಡ್ಡಪ್ಪ ಅಂತ, ಅವ್ರು ತಂದುಕೊಟ್ಟಿದ್ದು. ಇದು ನೋಡಿ ತೊಂಡೆಕಾಯಿ. ತೊಂಡೆಕಾಯಿನೂ ನಾನು ಊರಲ್ಲಿಲ್ದಾಗ ಒಂದೆರಡು ದೊಡ್ಡದಾಗಿತ್ತಂತೆ ಕಿತ್ತಿದ್ದಾರೆ. ಇವಾಗೂ ಒಂದು ದೊಡ್ಡದಿದೆ. ಚಿಕ್ಕ ಗಿಡ ಅಂತ ನಾನು ಮೊದಲು ಹೂವು ಕೀಳ್ತಿದ್ದೆ, ಕಾಯಿ ಆಗೋದು ಬೇಡ ಅಂತ. ಅದಾದರೆ ಪದೇ ಪದೇ ಹೂವು ಆಗೋದಕ್ಕೆ ನಾನು ಕೀಳೋಕ್ಕೆ ಮನಸ್ಸಾಗದೆ ಹಂಗೆ ಬಿಟ್ಟಿದ್ದೀನಿ. ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಆದರೂ ಎಳೆಯದಾಗಿದೆ. ಇವಾಗ ಈ ವರ್ಷ ಚಿಕ್ಕದಲ್ವ ಗಿಡ, ಅದರಿಂದ ಕಾಯಿ ಕಮ್ಮಿ ಅನಿಸುತ್ತೆ. ನೆಕ್ಸ್ಟ್ ಇಯರು ಸ್ವಲ್ಪ ದೊಡ್ಡದಾದರೆ ಕಾಯಿ ಜಾಸ್ತಿ ಬಿಡ್ಬೋದು. ಮೂರರಲ್ಲಿ ಇದೆ ತೊಂಡೆ ಗಿಡ. ನೆಕ್ಸ್ಟ್ ವರ್ಷಕ್ಕೆಲ್ಲ ಒಂದೊಂದು 6 ತಿಂಗಳು 3 ತಿಂಗಳಿಗೆ ಗಿಡ ಚೆನ್ನಾಗಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಇದು ಚಪ್ರದವರೆಕಾಯಿ. ಇದು ಹಳೆಯ ಗಿಡ, 2 ಕಾಯಿ ಬೀಜಕ್ಕೆ ಬಿಟ್ಟಿದ್ದೆ. ಅದು ಬೀಜ ಒಣಗಿದ್ಮೇಲೆ
ಕಿತ್ತಿ ಇಡಿ ಅಂತ ಹೇಳಿದರೆ ಕಿತ್ತಿಟ್ಟಿದ್ದಾರೆ. ಕಿತ್ತಿಟ್ಟಾದಮೇಲೆ ಅದು ಗಿಡ ಇತ್ತಲ್ವ, ಅದು ಮತ್ತೆ ಹೊಸ ಚಿಗುರು ಬಂದು ಹೂವ ಕಾಯಿ ಎಲ್ಲ ಬಿಟ್ಟಿದೆ. ಎರಡು ಗಿಡ ಇದೆ ಹಳೆಯದು, ಎರಡು ಗಿಡದಲ್ಲೂ ಚಪ್ರದವರೆಕಾಯಿ ಇದೆ. ಮೊದಲು ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂದಷ್ಟು ಬರ್ತಾಯಿದ್ರು ಸುಮಾರು ಎರಡು ಗಿಡದೇ ಒಂದು 1/2 kg ಬಂದಿದೆ. ತೋರಿಸ್ತೀನಿ ಹಾರ್ವೆಸ್ಟ್ ಮಾಡಿದ್ಮೇಲೆ. ಇದೇ ವಿಡಿಯೋ ಪೂರ್ತಿ ನೋಡಿ ವಿಡಿಯೋನ, ಆವಾಗ ನಿಮಗೆ ಎಷ್ಟು ಬಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಇದಿಷ್ಟು, ಇದು ಒಂದು ಗಿಡ. ಆ ಕಡೆ ಇನ್ನೊಂದು ಗಿಡ ಇದೆ ಡ್ರಾಗನ್ ಫ್ರೂಟು ಪಾಟಲ್ಲಿ, ಅಲ್ಲೊಂದು ಗಿಡ ಇದೆ. ಅಲ್ಲಿ ಇಲ್ಲಿ ಎರಡು ಸೇರಿ ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ. ಹಳೆ ಗಿಡ ಆದ್ರೂ ಎಲ್ಲ ಕಾಯಿ ಕಿತ್ತ ಮೇಲೆ ಮತ್ತೆ ಹೂವು ಬಿಟ್ಟು ಕಾಯಿ ಬಿಡುತ್ತೆ. ಲಿಕ್ವಿಡ್ ಕೊಡಬೇಕು. ಲಿಕ್ವಿಡ್ ಕೊಡೋದನ್ನು ತೋರಿಸಿ ಅಂದರೆ ತೋರಿಸ್ತೀನಿ ನಾನು. ಲಿಕ್ವಿಡ್ ಕೊಟ್ಟರೆ ಇವಾಗ 10 ದಿನದಿಂದ ಏನೂ ಇಲ್ವಲ್ಲ, ಬೇಗನೆ ಬೇರುಗಳಿಗೆ ತಲುಪುತ್ತೆ ಅಂತ ಅಷ್ಟೇ. ಫಸ್ಟ್ ಲಿಕ್ವಿಡ್ಡು, ಅದಾದಮೇಲೆ ಏನಾದ್ರು ಸ್ವಲ್ಪ ಗೊಬ್ಬರ ಕೊಟ್ಟು ಒಂದು ತಿಂಗಳಾಗ್ತಾ ಬಂತು, ನೋಡ್ತೀನಿ ಯಾವುದಾದ್ರು ಗೊಬ್ಬರ ಕೊಡಬೇಕು. ಕೊಟ್ಟಾಗ ಅದನ್ನು ನಿಮಗೆ ಶೇರ್ ಮಾಡ್ತೀನಿ ಯಾವುದು ಕೊಟ್ಟೆ ಈ ಸರಿ ಅಂತ. ಇದು ಕುರಿ ಗೊಬ್ಬರ ಒಂದು ತರಿಸ್ಕೊಂಡಿದ್ದೀನಿ ಕೆಳಗಡೆ ಅಂಗಡೀಲಿ, ಕುರಿ ಗೊಬ್ಬರ ಇದೆ. ಆಮೇಲೆ ಕಿಚನ್ ಬೇಸ್ಡ್ ಗೊಬ್ಬರ ಇದೆ. ಆಮೇಲೆ ಮೊನ್ನೆ ನಮ್ಮ ತಂಗಿ ಊರಿಂದ ಬಂದಿರೋದು, ಸ್ವಲ್ಪ ಸಗಣಿ ಗೊಬ್ಬರ ಕೊಟ್ಟಿದ್ದಾರೆ ಅವರು ಮನೆಯಲ್ಲಿ ಬಟ್ಟೆ ಹೋಗಿ ಅಮ್ಮ ಫ್ರೀಯಾಗೆ ಕೊಟ್ಟಿದ್ದಾರೆ ಒಂದು ಸಣ್ಣ ಕೈ ಚೀಲದಷ್ಟು. ಅದನ್ನು ಯಾವುದೋ ನೋಡಬೇಕು, ಹಾಕಬೇಕು. ಅದು ಯಾವ ಥರ ಇದೆ ಅಂತಲೂ ನೋಡಿಲ್ಲ ಇನ್ನು ನಾನು. ಬ್ಯಾಗ್ ಕಟ್ಕೊಂಬಂದು ಹಂಗೆ ಇಟ್ಟಿದ್ದೀನಿ ನೋಡಿ. ಇಲ್ಲೆಲ್ಲ ಬದನೆಕಾಯಿ ಈಚು, ಹಳೆ ಗಿಡನೇ ಇವು, ಹೊಸ್ದಾಗಿ ಯಾವೂ ಹಾಕಿಲ್ಲ ಇನ್ನು. ಹೊಸ ಗಿಡ ಮೇ ಏಪ್ರಿಲಲ್ಲಿ ಹಾಕ್ಕೊಂಡ್ರೂ ಬರ್ತವೆ. ಇವಾಗ ಬೀಜ ಹಾಕೊಂಬಿಟ್ರೆ ಸಸಿಗಳು ಬರುತ್ತೆ. ಮೊದಲೇ ಬೀಜ ಹಾಕಿದ್ರೆ ಸಸಿ ಚೆನ್ನಾಗಿರಲ್ಲ. ನಾನು ಮೊದಲು ಒಂದು ಸರಿ ತೋರಿಸ್ತೇನೆ ನಿಮಗೆ, ಆವಾಗ ಹಾಕೋದಕ್ಕಿಂತ ಇವಾಗ ಹಾಕೋಬೇಕು. ಬದನೆ ಸಸಿಗಳು ತುಂಬ ಚೆನ್ನಾಗಿ ಬರ್ತವೆ. ಆಮೇಲೆ ನೋಡಿ, ಇದು ನೀವು ಚಿಕ್ಕ ಪಾಟಲ್ಲಿ ಹಾಕೋ ಬದಲು ಎಲ್ಲರೂ ಸೈಡಲ್ಲಿ ಹಾಕ್ಬಿಡಿ, ಚೆನ್ನಾಗಿ ಬರುತ್ತೆ. ಇಷ್ಟು ತರಕಾರಿ ಗುರುವಾರ ಹಾರ್ವೆಸ್ಟ್ ಮಾಡಿರೋದು. ಇನ್ನೂ ಸೊಪ್ಪು ಇದೆ, ಅದು ಸೊಪ್ಪು ಇನ್ನೊಂದು ದಿನ ಹಾರ್ವೆಸ್ಟ್ ಮಾಡ್ತೀನಿ. ಇಷ್ಟು ಕಾಯಿ ಬಂದಿದೆ ಒಂದಿನ. 10 ದಿನ ನಾನು ಊರಲ್ಲಿ ಇಲ್ದಿದ್ರೂ ಇಷ್ಟು ತರಕಾರಿ ಬಂದಿದೆ ನೋಡಿ. ಇಷ್ಟು ಒಂದು 1/2 kg ಚಪ್ರದವರೆಕಾಯಿ ಬಂದಿದೆ. ಇಷ್ಟು ಬಂದಿದೆ ಚಪ್ರದವರೆಕಾಯಿ, ಚೆನ್ನಾಗಿದೆ. ಉದ್ದುದ್ದಕ್ಕೆ ಒಂದೇ ಸೈಜು, ಎಲ್ಲೂ ಒಂದು ಹುಳ ಇಲ್ಲ. ಆಮೇಲೆ ಅವರೆಕಾಯಿ ಸ್ವಲ್ಪ ಇದ್ದಾವೆ, ಹಳೆ ಗಿಡ ಅಲ್ವಾ, ಅದಕ್ಕೆ ಒಂಚೂರಿದೆ. 4 ಬೆಂಡೆಕಾಯಿ, 1 ತೊಂಡೆಕಾಯಿ, 2 ಚೇಪೆಕಾಯಿ, 2 ಚೇಪೆಕಾಯಿ, ಒಂದು ಸ್ವಲ್ಪ ಚೆರ್ರಿ ಟೊಮೊಟೊ, 3 ಬದನೆಕಾಯಿ, ಇಷ್ಟು ಬಂದಿದೆ. ಇವಾಗ ದಾಸವಾಳ ಸ್ಟಾರ್ಟ್ ಆಗ್ತಾಯಿದೆ, ನಿಧಾನವಾಗಿ ಹೆಚ್ಚಿಸ್ಕೋಬೋದು ಫೆಬ್ರವರಿಯಿಂದ. ನಮಸ್ತೆ.